Hi, good morning children. Welcome back to online class. It is your third class. We are living in a neighborhood. We are living in area. Many of the other family live with us. It is right now. We are also in the common things. Markets, park, temples, service road, these are all common things in that area. We are all together and celebrated the festivals, birthday, etc. It is sometime some of the services, post office, hospitals, schools, police stations, market, these are all give a services. It is right now. How the Alva? Alva? We are all live in a neighborhood. And we are all live in a area. Now we all are on the area of Vasamartitivalva with our neighborhoods. Namma jotege other families also is there now. Bere bere families galidavalva. It is called neighborhood. Namma akka pakkadavaru anta karitivi. Avarne namma neighborhoods anta karitivi. We are all in the common. Namma ellarallo common things galide. Enenu? Market, parks, road, service roads, so these are all common. Ayyadalli ella common alva. And then we are all together celebrated the festivals. Now ellaru ottige sei festivals martivalva. Ganesha festival, Ganesha hobam martivi, Deepavali martivi, pataki hodtivi, birthday celebration martivi, avar manege cake ella cut martivalva. Hauda alva? And as saying some of the services, post office, hospital, hotel, schools, these are all give a services easy, or these are all give a work very easy. ivellavu namma akka pakka irodrinda nam kelsana sappa easy madutarva. Hello market ku hogoku dura hogbekandre alle hattadalli hogta bandu bidtivi, avade alva? Alle usarilla andre pakkadalli hospital irutte hog torusko bandu bidtivi. Postman tan nam manege kodtane. Namige yara aidre police nar bandu security kodtaralva. It is called services. ಇದೇನೋ ಸರ್ವಿಸಸ್ ಅಂತ ಕರೀತಾ ಇದ್ದೀವಿ. ಟುಡೇ ಇನ್ ದಿಸ್ ಕ್ಲಾಸ್ ಆಲ್ಸೋ ದ ಸೇಮ್ ಕಾನ್ಸೆಪ್ಟ್ ಇನ್ ಯುವರ್ ಥರ್ಡ್ ಚಾಪ್ಟರ್ ನೈಬರ್ಹುಡ್ ಸರ್ವಿಸಸ್. ನಿಮ್ಮ ಇವತ್ತು ಮೂರನೇ ಚಾಪ್ಟರ್ ಸಹ ಅದೇ ನೈಬರ್ಹುಡ್ ಸರ್ವಿಸಸ್. ನೈಬರ್ಹುಡ್ ಸರ್ವಿಸಸ್ ಅಂದ್ರೆ ಏನು ಸರ್? ವಾಟ್ ಈಸ್ ನೈಬರ್ಹುಡ್ ಸರ್ವಿಸಸ್? ವಾಟ್ ಆರ್ ದೇ? ಅದರಲ್ಲಿ ಏನೇನಿದೆ ಅಂತ ಅಂತಂದ್ರೆ, ಸಿ everybody see that picture, ellaru ee picture kanustha idiya? What will be like it, we go to a long walk and buy a bread, jam, milk, vegetables, fruits and etc. What will it like, namige en ishta agutto adana, we go to a long walk, ashtu doora nedkondu hogi we buy that things. Now our things kana buy martivalo, yenenu namu ishta adre bread ishta adre bread na buy martkon bartivi, milk all ishta adre all na buy martkon bartivi, vegetables bekondre vegetables thagon bartivi, fruits bekondre fruits thagon bartivi, meat bekondre meat mamsa thagon bartivi alva? Avada alva? And we will also go for hospital far away when we was ill. We also go for a hospital far away. Now hospital go to tumba dur durgu yavaga? When we fall ill, namage yavaga hushar illanga avuta avaga dur dajra hospital go bartivalva? Idella namage ishta bandre matra madadu, namage samasya adre matra martivi, avuda illva? Is it right now? At the same time some good neighborhoods in the many places, it make it easier for the services. A good neighborhoods, ನಮ್ಮ ಅಕ್ಕಪಕ್ಕ ತುಂಬ ಒಳ್ಳೆ ಜನ ಇದ್ದಾಗ ಏನು ಮಾಡ್ತಾರೆ, ಇನ್ ದ ಮೆನಿ ಟೈಮ್ಸ್ ದ ಸರ್ವಿಸಸ್ ಇಟ್ ಈಸ್ ಈಸಿಯರ್. ಈ ಸರ್ವಿಸ್ಗಳನ್ನೆಲ್ಲ ಬೇಗ ಸಿಕ್ಕೋ ಮಾಡ್ತಾರಲ್ವಾ? ಹೌದಾ ಇಲ್ವಾ? ನಮಗೆ ಬ್ರೆಡ್ ಬೇಕು ಅಂದ್ರೆ ಅಲ್ಲೇ ಪಕ್ಕದ ಅಂಗಡಿಯಲ್ಲಿ ಇರುತ್ತೆ ಸಿಕ್ಕಿರುತ್ತೆ, ಅಥವಾ ಅವರೇ ಹೊಲಕ್ಕೆ ತಗೊಂಡು ಕೊಡ್ತಾರೆ. ಹಾಲು ಅಷ್ಟೇ, ಮನೆ ಬಾಗಿಲಿಗೆ ತಂದು ಹಾಲು ಹಾಕ್ತಾರೆ. ಹೌದಾ ಇಲ್ವಾ? ನೋಡಿದಿರಲ್ವ, ಮನೆಗೆ ತಂದು ಹಾಲು ಕೊಡ್ತಾರೆ. ಅದೇ ತಂದು ಬುಕ್ ಮಾಡಿಬಿಟ್ರೆ ಆನ್ಲೈನಲ್ಲಿ ಗ್ಲಾಸ್ ಎರೆಸ್ ಐಟಮ್ಸ್ ಮನೆಗೆ ಬಂದ್ಬಿಡುತ್ತೆ. ಹೌದಾ ಇಲ್ವಾ? When we have a good neighborhoods,
we get a services easier. ಯಾವಾಗ ಒಂದು ಒಳ್ಳೆ ನೈಬರ್ಹುಡ್ ಇರುತ್ತೆ ಅಕ್ಕಪಕ್ಕದವರ ಆವಾಗ ನಿಮ್ಮ ಸರ್ವಿಸ್ ಎಲ್ಲ ಈಸಿಯಾಗಿ ಸಿಗ್ತಾ ಹೋಗುತ್ತಲ್ವಾ. ಅಂತ ಸರ್ವಿಸ್ಗಳು ಯಾವ್ಯಾವ ವಿಚ್ ಆರ್ ದಿ ಅಂತ ಸರ್ವಿಸಸ್ ಯಾವ್ಯಾವ ನೋಡೋಣ. ಇದು ನೈಬರ್ಹುಡ್, ಇಲ್ಲಿರುವಂತ ಮನೆ ಅಂತ ಅನ್ಕೊಳ್ಳಿ, ಅಕ್ಕಪಕ್ಕದ ಏರಿಯಾ ಅನ್ಕೊಳ್ಳಿ, ಅದೇನೋ ಸರ್ವಿಸ್ ರೋಡ್ ಇದೆ, ಕಾರ್ ಇದೆ, ಬೈಕ್ ಇದೆ, ಮಾರ್ಕೆಟ್ ಇದೆ, ಇವೆಲ್ಲ ನಿಮ್ಮ ಸರ್ವಿಸಸ್ನ ಈಸಿಯಾಗಿ ಮಾಡ್ಕೊಡ್ತಾವಲ್ಲ, ಅದರಲ್ಲಿ ಒನ್ ಆಫ್ ದಮ್ ಯಾವ್ಯಾವ ಅಂತ ನೋಡ್ತಾರೆ ಅಂದ್ರೆ ಫಸ್ಟ್ ಒನ್ ಈಸ್ ಮಾರ್ಕೆಟ್, ಮಾರುಕಟ್ಟೆ. ಮಾರ್ಕೆಟ್ ಇದೇನ್ ಮಾಡುತ್ತೆ ನಮಗೆ ಅಂತ ನೋಡ್ತಾರೆ ಅಂದ್ರೆ ದಿಸ್ ಈಸ್ ಎ ಮಾರ್ಕೆಟ್. ಇಟ್ ಈಸ್ ಎವ್ರಿ ನೈಬರ್ ಹುಡ್ ಟುಕ್ ದಿಸ್ ಸರ್ವಿಸ್. ಇದೊಂದು ಮಾರ್ಕೆಟ್, ಇದು ಸರ್ವಿಸ್ ನಾವೆಲ್ಲರೂ ಪಡ್ಕೊಳ್ತೀವಲ್ವಾ. ದ ಮಾರ್ಕೆಟ್ ಎ ಗ್ರೂಪ್ ಆಫ್ ಎ ಶಾಪ್. ಈ ಮಾರ್ಕೆಟ್ ಅಲ್ಲಿ ಗ್ರೂಪ್ ಆಫ್ ಎ ಶಾಪ್, ಒಂದೇ ಶಾಪ್ ಇರುತ್ತಾ? ನಾಲ್ಕೈದು ಇರುತ್ತೆ, ಹತ್ತಾರು ಇರುತ್ತೆ. ಇಟ್ ಈಸ್ ಕಾಲ್ಡ್ ಎ ಗ್ರೂಪ್ ಆಫ್ ಶಾಪ್. ಇದನ್ನೇ ಅಂಗಡಿಗಳ ಒಂದು ಗುಂಪು ಅಂತ ಕರೀತಾ ಇದ್ದೀವಿ. ಅಂಡ್ ವಿ ಗೋ ಟು ದಟ್ ಮಾರ್ಕೆಟ್ ಬೈ ಮೆನಿ ಥಿಂಗ್ಸ್. ಆ ಮಾರ್ಕೆಟ್ಗೆ ಹೋಗ್ತೀವಿ, ಬೈ ಮೆನಿ ಥಿಂಗ್ಸ್, ತುಂಬಾರು ವಸ್ತುಗಳನ್ನ ಕೊಂಡ್ಕೊಳ್ತೀವಿ. ಏನೇನು ಕೊಂಡ್ಕೊತೀವಿ? ಹಾಲು, ಬ್ರೆಡ್ಡು, ವೆಜಿಟೇಬಲ್ಸು, ಫ್ರೂಟ್ಸು, ಆ್ಯಂಡ್ ದೆನ್ ಮೀಟ್. ಇದನ್ನೆಲ್ಲ ಪರ್ಚೇಸ್ ಮಾಡ್ತೀವಿ ನೋಡಿ. ಇದೆಲ್ಲ ಇದೆ, ತರಕಾರಿಗಳಿದೆ, ವೆಜಿಟೇಬಲ್ಸ್ಗಳಿದೆ, ಆ್ಯಂಡ್ ಫ್ರೂಟ್ಸ್ ಇದೆ ನೋಡಿ, ಥಿಂಗ್ಸ್ಗಳಿದೆ, ಡ್ರೆಸ್ ಇದೆ, ಬ್ಯಾಗ್ಸ್ ಇದೆ, ಇವೆಲ್ಲ ಇದೆಯಲ್ವಾ. ವಿ ಬೈ ಅವರ್ ಲೈಫ್ ಥಿಂಗ್ಸ್, ನಮ್ಗೆ ಯಾರು ಇಷ್ಟ ಆಗುತ್ತೆ ಅದನ್ನೆಲ್ಲ ಬೈ ಮಾಡ್ತೀವಲ್ವಾ. ಅಂಡ್ ಸಮ್ ಮಾರ್ಕೆಟ್ಸ್ ಆರ್ ಬಿಗ್, ಕೆಲವೊಂದು ಮಾರ್ಕೆಟ್ಗಳು ದೊಡ್ಡದಿರುತ್ತೆ. ಫಾರ್ ಎಕ್ಸಾಂಪಲ್ ಮಾಲ್, ಮಾಲಿಗೆ ಹೋಗ್ತೀವಿ ಲವ್. ಅಂಡ್ ದೇ ಹ್ಯಾವ್ ಎ ಮೆನಿ ಶಾಪ್ಸ್, ಅಲ್ಲಿ ನೂರಾರು ಅಂಗಡಿಗಳಿರ್ತಾವಲ್ವಾ, ಅಲ್ಲೂ ನೂರಾರು ಅಂಗಡಿಗಳಿರ್ತಾವಲ್ಲ. ಅಂಡ್ ದೇ ಆರ್ ಡಿಫ್ರೆಂಟ್ ಥಿಂಗ್ಸ್, ಆ ನೂರಾರು ಅಂಗಡಿಗಳಲ್ಲಿ ನೂರಾರು ಥರದ್ದು, ಸಾವಿರಾರು ಥರದ ವಸ್ತುಗಳು ಇರ್ತಾವಲ್ವಾ. ಅಂಡ್ ದೆನ್ ವಿ ಕ್ಯಾನ್ ಬೈ ಅವರ್ ನೀಡ್ಸ್. ಅಲ್ಲಿ ನಾವೇನು ಮಾಡ್ತೀವಿ, ನಮ್ಗೆ ಇಷ್ಟ ಆಗಿರೋ ವಸ್ತುಗಳನ್ನ ಕೊಂಡ್ಕೊಳ್ತೀವಲ್ವ. ಮಾಲಿಗೆ ಹೋಗ್ತೀವಿ, ಮಾಲಲ್ಲಿ ನೂರಾರು ಅಂಗಡಿಗಳಿರ್ತಾವಲ್ವ, ಆ ನೂರಾರು ಅಂಗಡಿಗಳಲ್ಲಿ ನೂರಾರು ಥರದ ವಸ್ತುಗಳು ಇರ್ತವೆ ಅಲ್ವಾ. ಒಂದ್ ಕಡೆ ಶೂ ಅಂಗಡಿ ಇರುತ್ತೆ, ಇನ್ನೊಂದ್ ಕಡೆ ಡ್ರೆಸ್ ಅಂಗಡಿ ಇರುತ್ತೆ, ಇನ್ನೊಂದ್ ಕಡೆ ವೆಜಿಟೇಬಲ್ ಮಾರ್ಕೆಟ್ ಇರುತ್ತೆ, ಮತ್ತೊಂದ್ ಕಡೆ ಫ್ರೂಟ್ ಮಾರ್ಕೆಟ್ ಇರುತ್ತೆ, ಒಂದು ಗ್ಲಾಸರೀಸ್ ದಿನ ಬಳಕೆ ವಸ್ತುಗಳಿರುತ್ತೆ, ಮತ್ತೊಂದ್ ಕಡೆ ಹೋಟೆಲ್ ಇರುತ್ತೆ ಅಲ್ವಾ. ಇಲ್ಲೆಲ್ಲ ನೂರಾರು ಅಂಗಡಿಗಳಿರುತ್ತೆ, ನೂರಾರು ಥರದ ವಸ್ತುಗಳಿರುತ್ತೆ. ವಿ ಆರ್ ಬೈಯಿಂಗ್ ವಾಟ್ ವಿ ನೀಡ್, ಅಲ್ಲಿ ನಮ್ಗೆ ಏನ್ ಅವಶ್ಯಕತೆ ಇದೆಯೋ ಅಂತಂದ್ರೆ ನಾವು ಬೈ ಮಾಡ್ತೀವಿ ಅಲ್ವಾ. ಗೊತ್ತಾಗ್ತಿದ್ಯಲ್ವಾ, ಇಟ್ ಈಸ್ ಎ ಮಾರ್ಕೆಟ್, ಗ್ರೂಪ್ ಆಫ್ ಶಾಪ್ ಈಸ್ ಕಾಲ್ಡ್ ಎ ಮಾರ್ಕೆಟ್. ವಿ ಕ್ಯಾನ್ ಬೈ ದ ಥಿಂಗ್ಸ್ ಇನ್ ಮಾರ್ಕೆಟ್, ಫಾರ್ ಎಕ್ಸಾಂಪಲ್ ಬ್ರೆಡ್, ಮಿಲ್ಕ್, ವೆಜಿಟೇಬಲ್, ಫ್ರೂಟ್ಸ್, ಥಿಂಗ್ಸ್ ಎಕ್ಸೆಟ್ರಾ, ಇದನ್ನೆಲ್ಲ ಬೈ ಮಾಡ್ತೀವಿ. ಅಂಡ್ ಸಮ್ ಮಾರ್ಕೆಟ್ಸ್ ಆರ್ ಬಿಗ್, ಕೆಲವೊಂದು ಮಾರ್ಕೆಟ್ಗಳು ದೊಡ್ಡದಾಗಿರುತ್ತೆ, ಎಕ್ಸಾಂಪಲ್ ಮಾಲ್ ಥರ. ಅಂಡ್ ಮೆನಿ ಶಾಪ್ಸ್ ಆರ್ ದೇರ್, ಅಲ್ಲೂ ನೂರಾರು ಅಂಗಡಿಗಳು ಇರ್ತವೆ. ಅಂಡ್ ದೇರ್ ಆರ್ ಡಿಫ್ರೆಂಟ್ ಶಾಪ್ಸ್, ಅದು ಬೇರೆ ಬೇರೆ ಅಂಗಡಿಗಳಾಗಿರುತ್ತೆ. ದೇ ಹ್ಯಾವ್ ಸೆಲ್ಲಿಂಗ್ ಎ ಡಿಫ್ರೆಂಟ್ ಥಿಂಗ್ಸ್, ಆ ಬೇರೆ ಬೇರೆ ಅಂಗಡಿಗಳಲ್ಲಿ ಬೇರೆ ಬೇರೆ ಥಿಂಗ್ಸ್ಗಳನ್ನ ಮಾರಾಟ ಮಾಡ್ತಿರ್ತಾರೆ. ವಿ ಆರ್ ಆಲ್ ಬೈ ವಾಟ್ ವಿ ನೀಡ್, ಅಲ್ಲೂ ನಾವು ಬೈ ಮಾಡ್ತೀವಿ, ನಮ್ಗೆ ಏನು ಅವಶ್ಯಕತೆ ಇರುತ್ತೋ ಅದು ಅಲ್ವಾ. ಅಲ್ಲಿ ವಾಚ್ ಅಂಗಡಿ ಇರುತ್ತೆ, ಪೆನ್ನು, ಪೆನ್ಸಿಲು, ಡಿಕ್ಷನರಿ ಶಾಪ್ಗಳಿರುತ್ತೆ, ಹಾಗೆ ಬಟ್ಟೆ ಅಂಗಡಿ ಇರುತ್ತೆ ಅಲ್ವಾ. ಇದೆಲ್ಲ ಇರುತ್ತೆ, ಅಲ್ಲಿ ಬೇಕಾದ ವಸ್ತುನ ತಗೊಳ್ತೀವಿ, ಅದನ್ನು ನಾವು ಏನಂತ ಕರಿತಿದ್ದೀವಿ, ಮಾರ್ಕೆಟ್ ಅಂತ ಕರಿತಿದ್ದೀವಿ. ಅದು ಅಂಡರ್ಸ್ಟ್ಯಾಂಡ್ ಮಾರ್ಕೆಟ್ ಗೊತ್ತಾಯ್ತಲ್ಲ ನಿಮ್ಗೆಲ್ಲರೂ, ಮಾರ್ಕೆಟ್ ಅಂದ್ರೆ ಏನು ಅಂತ ಈ ಪಿಕ್ಚರಲ್ಲೆಲ್ಲ ಕಾಣಿಸ್ತಾ ಇದೆಯಲ್ವಾ. ಓಕೆ, ಇವರ್ ನೆಕ್ಸ್ಟ್ ಒನ್ ನೈಬರ್ಹುಡ್ ಸರ್ವಿಸ್ ಈಸ್ ಪೋಸ್ಟ್ ಆಫೀಸ್. ಪೋಸ್ಟ್ ಆಫೀಸ್ ಅಂಚೆ ಕಚೇರಿ, ಇದೇ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂದ್ರೆ, ವಿ ಕ್ಯಾನ್ ಸೆಂಡ್ ಎ ಲೆಟರ್ ಥ್ರೂ ದ ಪೋಸ್ಟ್ ಆಫೀಸ್. ನಾವೇನ್ ಮಾಡ್ತಿದೀವಿ, ವಿ ಸೆಂಡ್ ಎ ಲೆಟರ್ ಥ್ರೂ ದ ಪೋಸ್ಟ್ ಆಫೀಸ್. ನಾವು ಲೆಟರ್ ನ ಹಾಕ್ತೀವಿ, ಪತ್ರ ನ ಹಾಕ್ತೀವಿ, ಬೇರೆಯವರಿಗೆ ಕಳಿಸ್ತೀವಿ, ಯಾರ ಮೂಲಕ? ಪೋಸ್ಟ್ ಆಫೀಸ್ ಮೂಲಕ ಅಲ್ವಾ. ಅಂಡ್ ವಿ ಕ್ಯಾನ್ ಗೆಟ್ ಟು ದ ಸ್ಟಾಂಪ್ಸ್, ಪೋಸ್ಟ್ ಕಾರ್ಡ್, ಎನ್ವಲಪ್ ಕವರ್ಸ್, ಮನಿ ಆರ್ಡರ್ ಫಾರ್ಮ್ಸ್, ದೀಸ್ ಆರ್ ಆಲ್ ಗೆಟ್ ಇನ್ ದ ಪೋಸ್ಟ್ ಆಫೀಸ್. ಇವೆಲ್ಲ ನಮಗೆ ಪೋಸ್ಟ್ ಆಫೀಸ್ ಅಲ್ಲಿ ಸಿಗ್ತಾ ಇದೆಯಲ್ವಾ. ಪೋಸ್ಟ್ ಕಾರ್ಡ್ ಪತ್ರ ಬರಿತೀವಲ್ವ, ಅದು ಎನ್ವಲಪ್, ಏನಾದರೂ ಅವ್ರಿಗೆ ಕಳಿಸ್ತೀವಲ್ವ, ಅದು ಎನ್ವಲಪ್ ಕವರ್. ಅಂಡ್ ಸ್ಟಾಂಪ್ಸ್, ಅಲ್ಲಿಂದ ಅಲ್ಲಿಗೆ ಹೋಗೋದ್ರೆ ಅಂಟಿಸ್ತೀವಲ್ಲ ಸ್ಟಾಂಪ್, ಅದು ದೀಸ್ ಆರ್ ಆಲ್ ವಿ ಕ್ಯಾನ್ ಗೆಟ್ ಇನ್ ದ ಪೋಸ್ಟ್ ಆಫೀಸ್. ಅದೆಲ್ಲ ಪೋಸ್ಟ್ ಆಫೀಸ್ ಅಲ್ಲಿ ಸಿಗ್ತಾ ಇದೆಯಲ್ವಾ. ಅಂಡ್ ವಿ ಆರ್ ಆಲ್ ಕಂಪ್ಲೀಟ್ ಆಫ್ ದ ಲೆಟರ್, ವಿ ಕ್ಯಾನ್ ಡ್ರಾಪ್ ದ ಪೋಸ್ಟ್ ಇನ್ ದ ಪೋಸ್ಟ್ ಬಾಕ್ಸ್. ನಾವು ಬರ್ತಿರೋ ಲೆಟರ್ ಎಲ್ಲ ಹಾಕ್ತೀವಿ ಪೋಸ್ಟ್ ಬಾಕ್ಸ್ ಒಳಗೆ ಹಾಕ್ತೀವಿ ಅಲ್ವಾ. ಅಂಡ್ ದೆನ್ ದಟ್ ಲೆಟರ್ ಕಲೆಕ್ಟೆಡ್ ಬೈ ದ ಪೋಸ್ಟ್ ಮ್ಯಾನ್. ಆ ಲೆಟರ್ ಯಾರು ಕಲೆಕ್ಟ್ ಮಾಡ್ಕೊಂತಾರೆ? ಪೋಸ್ಟ್ ಮ್ಯಾನ್ ಕಲೆಕ್ಟ್ ಮಾಡ್ಕೊಂತಾರೆ. ಅಂಡ್ ಸೆಂಡ್ ಇಟ್ ಟು ದೇರ್ ಅಡ್ರೆಸ್, ಅದನ್ನ ಏನು ಮಾಡ್ತಾರೆ, ಆ ಅಡ್ರೆಸ್ ಇದನ್ನು ತಲುಪಿಸ್ತಾರೆ. ಅಷ್ಟೇ ಅಲ್ಲದೆ ಮತ್ತೇನು ಸರ್ವಿಸ್ ಇರುತ್ತೆ ಪೋಸ್ಟ್ ಆಫೀಸಲ್ಲಿ? ಟೆಲಿಗ್ರಾಮ್, ಪಾರ್ಸಲ್ಸ್ ಆ್ಯಂಡ್ ಮನಿ ಥ್ರೂ ಪೋಸ್ಟ್ ಆಫೀಸ್. ಟೆಲಿಗ್ರಾಮ್ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಮೆಸೇಜ್ ಕೊಡ್ತೀವಲ್ಲ, ಅದು ಟೆಲಿಗ್ರಾಮು. ಹಾಗೆ ಪಾರ್ಸಲ್ ಏನಾದರೂ ನಾವು ಕೊರಿಯರ್ ಥರ ಕಳಿಸ್ತೀವಲ್ಲ, ಅದು ಕೊರಿಯರ್. ಒಂದು ಮನಿ ಆರ್ಡರ್, ಒಂದೂರಿಂದ ಒಂದೂರಿಗೆ ದುಡ್ಡನ್ನು ಕಳಿಸುವಂಥದ್ದು. ಆ್ಯಂಡ್ ಮನಿ ಆರ್ಡರ್ ಆಲ್ಸೋ ಅಲೋ ಇನ್ ದ ಪೋಸ್ಟ್ ಆಫೀಸ್ ಆ್ಯಂಡ್ ಸೆಂಡ್ ಟು ದ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್. ಅಂದರೆ ನಾವು ಮನಿ ಆರ್ಡರ್ ಇಲ್ಲಿಗೆ ಧರ್ಮಸ್ಥಳಕ್ಕೆ ನಾವು ಪತ್ರ ಬರೀತೀವಿ, ನೂರ ಒಂದು ರೂಪಾಯಿ
ಮಂಜನಾ ಸ್ವಾಮಿಗೆ ಕಳಿಸ್ತೀನಿ ಅಂತ ಅಲ್ಲಿ ಹೋಗಿ ತಲುಪಿಸ್ತಾರೆ ಒಂದು ಪ್ಲೇಸಿಂದ ಒಂದು ಪ್ಲೇಸಿಗೆ ಆ ಥರ ನೋಡಿ ಸೀದ ಪಿಕ್ಚರ್ ಕಾಣಿಸ್ತಾ ಇದೆಯಾ ಇಟ್ ಈಸ್ ಎ ಪೋಸ್ಟ್ ಆಫೀಸ್ ಕಾಣಿಸ್ತಾ ಇದೆಯಾ ಪೋಸ್ಟ್ ಆಫೀಸ್ ವಿ ಸೆಂಡ್ ಎ ಲೆಟರ್ ಟು ದ ಪೋಸ್ಟ್ ಆಫೀಸ್ ಈ ಪೋಸ್ಟ್ ಆಫೀಸ್ ಮೂಲಕ ನಾವು ಲೆಟರ್ ಸೆಂಡ್ ಮಾಡ್ತೀವಲ್ವಾ ನೆಕ್ಸ್ಟ್ ಒಂದು ಪಿಕ್ಚರ್ ಕಾಣಿಸ್ತಾ ಇದೆಯಾ ಪೋಸ್ಟ್ ಮ್ಯಾನ್ ಕಾಣಿಸ್ತಾ ಇದೆ ಪೋಸ್ಟ್ ಮ್ಯಾನ್ ದ ಪೋಸ್ಟ್ ಮ್ಯಾನ್ ಕಲೆಕ್ಟೆಡ್ ಟು ದ ಲೆಟರ್ಸ್ ಆ ಪೋಸ್ಟ್ ಮ್ಯಾನ್ ಲೆಟರ್ ಕಲೆಕ್ಟ್ ಮಾಡಿಸ್ತೀರಾ ಅಂಡ್ ಸೆಂಡ್ ಟು ದಿರ್ ಅಡ್ರೆಸ್ ಆ ಅಡ್ರೆಸ್ ತಗೊಂಡು ಹೋಗ್ತೀರಾ ಕೊಡೋಕೆ ಕಾಣಿಸ್ತಾ ಇದೆಯಾ ಇಟ್ ಈಸ್ ಪೋಸ್ಟ್ ಕಾರ್ಡ್ ಪೋಸ್ಟ್ ಆಫೀಸಲ್ಲಿ ಸಿಗುವಂತ ತಿಂಗಳು ಪೋಸ್ಟ್ ಕಾರ್ಡ್ ಸ್ಟಾಂಪ್ಸ್ ಕಾಣಿಸ್ತಿದೆಯಾ ಸ್ಟಾಂಪ್ಸ್ ಎನ್ವಲಪ್ ಕವರ್ಸ್ ದೀಸ್ ಆರ್ ಆಲ್ ಗೆಟ್ ಇಟ್ ಎ ಪೋಸ್ಟ್ ಆಫೀಸ್ ಇವೆಲ್ಲ ಪೋಸ್ಟ್ ಆಫೀಸಲ್ಲಿ ಸಿಗುತ್ತೆ ಅಂಡ್ ದೆನ್ ಪೋಸ್ಟಲ್ ಸರ್ವಿಸಸ್ ಯಾವ್ದೇ ಸಿಗುತ್ತೆ ನಾವು ಪಾರ್ಸಲ್ನ ಕಳಿಸೋದಕ್ಕೆ ಅಂದ್ರೆ ಒಂದೂರಿಂದ ಮತ್ತೊಂದೂರಿಗೆ ಗಿಫ್ಟ್ ಐಟಮ್ಗಳನ್ನ ಕಳಿಸೋದಕ್ಕೆ ಮನಿ ಆರ್ಡರ್ ಒಂದೂರಿಂದ ಮತ್ತೊಂದೂರಲ್ಲಿರುವಂತ ನಿಮ್ಮ ಪೇರೆಂಟ್ಸಿಗೆ ಅಥವಾ ನಿಮ್ಮ ರಿಲೇಟಿವ್ಸ್ಗೆ ಅಥವಾ ಯಾರಾದರೂ ದೇವಸ್ಥಾನಗಳಿಗೆ ದುಡ್ಡನ್ನು ಕಳಿಸೋದಕ್ಕೆ ಮನಿ ಆರ್ಡರ್ ಸರ್ವಿಸ್ ಆಲ್ಸೋ ಅವೈಲಬಲ್ ಟೆಲಿಗ್ರಾಮ್ ಅಂದರೆ ಇಲ್ಲಿಂದ ವಾಯ್ಸ್ ಮೆಸೇಜ್ ಅಲ್ಲಿ ಇರುವವರು ಹೇಳಿದ್ರೆ ಅದನ್ನು ತಲುಪಿಸುವಂತ ಕೆಲಸವನ್ನು ಮಾಡ್ತಾರೆ ಟೆಲಿಗ್ರಾಮ್ ದೀಸ್ ಆರ್ ಆಲ್ ಸರ್ವಿಸಸ್ ಅವೈಲಬಲ್ ಇನ್ ಪೋಸ್ಟ್ ಆಫೀಸ್ ಇವೆಲ್ಲ ನಮಗೆಲ್ಲ ಅವೈಲಬಲ್ ಇದೆ ಪೋಸ್ಟ್ ಆಫೀಸಲ್ಲಿ ಗೊತ್ತಾಗ್ತಿದೆಯಾ ಪೋಸ್ಟ್ ಆಫೀಸ್ ಅಂದರೆ ಪೋಸ್ಟ್ ಆಫೀಸ್ ಪೋಸ್ಟ್ ಮ್ಯಾನ್ ಪೋಸ್ಟಲ್ ಕಾರ್ಡ್ ಸ್ಟಾಂಪ್ಸ್ ಎಲ್ಲ ಕಾಣಿಸ್ತಾ ಇದೆಯಾ ಕ್ಲಿಯರ್ ದ ನೆಕ್ಸ್ಟ್ ಸರ್ವಿಸ್ ಈಸ್ ನಮ್ಮ ಮೂರನೇ ಸರ್ವಿಸ್ ಯಾರಪ್ಪ ಅಂದ್ರೆ ಪೊಲೀಸ್ ಸ್ಟೇಷನ್ ಕಾಣಿಸ್ತಿದೆಯಲ್ಲಿ ಪೊಲೀಸ್ ಸ್ಟೇಷನ್ ನಿಮ್ಮ ಊರುಗಳಲ್ಲ ಇರುತ್ತಲ್ವಾ ಇದು ಪೊಲೀಸ್ ಸ್ಟೇಷನ್ ಏನಿದೆ ಪೊಲೀಸ್ ಸ್ಟೇಷನ್ ಎವ್ರಿ ನೈಬರ್ಹುಡ್ ಹ್ಯಾಸ್ ಎ ಪೊಲೀಸ್ ಸ್ಟೇಷನ್ ನಿಮ್ಮೆಲ್ಲ ಊರುಗಳಲ್ಲೂ ಒಂದು ಪೊಲೀಸ್ ಸ್ಟೇಷನ್ ಇರುತ್ತಲ್ವಾ ಪೊಲೀಸ್ ಸ್ಟೇಷನ್ ಅಂಡ್ ದ ಪೊಲೀಸ್ ಸ್ಟೇಷನ್ ಹ್ಯಾಸ್ ಸಮ್ ಪೊಲೀಸ್ ಮ್ಯಾನ್ ಅಂಡ್ ವುಮೆನ್ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರು ಇರ್ತಾರೆ ಮೆನ್ ಅಂಡ್ ವುಮೆನ್ ಪೊಲೀಸ್ ಇರ್ತಾರಲ್ವ ಮಹಿಳಾ ಪೊಲೀಸು ಜೊತೆಗೆ ಪುರುಷ ಪೊಲೀಸ್ ಇರ್ತಾರಲ್ವ ಹುಡುಗ ಹುಡುಗಿ ಪೊಲೀಸ್ ಇರ್ತಾರಲ್ವ ಕಾಣಿಸ್ತಿದೆ ಇಲ್ಲಿ ಇದು ಪೊಲೀಸ್ ಸ್ಟೇಷನ್ ಪೊಲೀಸ್ ಜೀಪು ಮತ್ತೆ ಪೊಲೀಸ್ ಮೇಲ್ ಫಿಮೇಲ್ ಹುಡುಗ ಮತ್ತೆ ಹುಡುಗಿ ಪೊಲೀಸ್ ಕಾಣಿಸ್ತಾ ಇದ್ದಾರಾ ಇವ್ರು ಏನ್ ಮಾಡ್ತಾರೆ ನಮ್ಮನ್ನ ಅಂತಂದ್ರೆ ವಿ ಕೀಪ್ ಅವರ್ ನೈಬರ್ಸ್ ಸೇಫ್ ವಿ ಕೀಪ್ ಅವರ್ ನೈಬರ್ ಸೇಫ್ ನಮ್ಮನ್ನ ಯಾವಾಗ ಸುರಕ್ಷಿತವಾಗಿರೋ ನೋಡ್ಕೊಂತಾರಲ್ವ ಮತ್ತೇನ್ ಮಾಡ್ತಾರೆ ಈ ಕ್ಯಾಚ್ ದ ಥೀಫ್ ಅಂಡ್ ಕ್ರಿಮಿನಲ್ಸ್ ಕಾಣಿಸ್ತಿದಾರಲ್ಲ ಥೀಫ್ ಈ ಕಳ್ಳು ಕಾಪುರನ್ನ ಏನ್ ಮಾಡ್ತಾರೆ ಕ್ಯಾಚ್ ಹಿಡಿತಾರೆ ಮತ್ತೇನ್ ಮಾಡ್ತಾರೆ ಅವ್ರಿಗೆ ಪನಿಷ್ಮೆಂಟ್ ಅನ್ನ ಕೊಡ್ತಾರೆ ಮತ್ತೇನೇನ್ ಮಾಡ್ತಾರೆ ದ ಪೊಲೀಸ್ ಸರ್ಚ್ ಫಾರ್ ಎ ಲಾಸ್ಟ್ ಪೀಪಲ್ ಅಂಡ್ ಥಿಂಗ್ಸ್ ಸರ್ಚ್ ಫಾರ್ ಎ ಲಾಸ್ಟ್ ಪೀಪಲ್ ಅಂಡ್ ಥಿಂಗ್ಸ್ ಕಳ್ದೋಗಿರೋನ್ನ ಹುಡುಕೊಡ್ತಾರೆ ನಮ್ಮ ಕಳ್ದೋಗಿರೋ ವಸ್ತುಗಳನ್ನ ಹುಡುಕೊಡ್ತಾರಲ್ವ ಬೈಕು ಕಾರು ಚೈನು ನಮ್ಮ ಮನೆಯಲ್ಲಿ ಬೆಲೆ ಬಾಳುವಂಥ ವಸ್ತುಗಳು ಯಾರು ಕತ್ಕೊಂಡು ಹೋಗಿರೋದನ್ನ ಹುಡುಕೊಡ್ತಾರಲ್ವ ಹಾಗೆ ನಮ್ಮ ಮನೇಲಿ ಕಳ್ದೋಗಿರ್ತಾರಲ್ಲ ಜಾತ್ರೆಗಳಲ್ಲಿ ಹಬ್ಬಗಳಲ್ಲಿ ಅಥವಾ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಮಿಸ್ ಆಗಿರ್ತಾರಲ್ಲ ಬಸ್ ಸ್ಟ್ಯಾಂಡಲ್ಲಿ ಅಂತ ಕಳ್ದೋದನ್ನು ಹುಡ್ಕೊಳ್ಳೋ ಕೆಲಸವನ್ನ ಮಾಡ್ತಾರೆ ದ ಪೊಲೀಸ್ ಸರ್ಚ್ ಫಾರ್ ದ ಲಾಸ್ಟ್ ಪೀಪಲ್ಸ್ ಅಂಡ್ ಥಿಂಗ್ಸ್ ಕಳ್ದೋಗಿರೋ ವಸ್ತುಗಳನ್ನ ಕಳ್ದೋಗಿರೋ ವ್ಯಕ್ತಿಗಳನ್ನ ಹುಡುಕೊಡ್ತಾರೆ ಅಂಡ್ ವಿ ಮಸ್ಟ್ ಹೆಲ್ಪ್ ದ ಪೊಲೀಸ್ ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕು ಪೊಲೀಸಿಗೆ ಹೆಲ್ಪ್ ಅನ್ನ ಮಾಡಬೇಕು ಗೊತ್ತಾಗ್ತಾ ಇದೆಯಾ ಪೊಲೀಸ್ ಸ್ಟೇಷನ್ ಕಾಣಿಸ್ತಾ ಇದೆ ಪೊಲೀಸ್ ಸ್ಟೇಷನ್ ಎವ್ರಿ ನೇಬರ್ಹುಡ್ ಹ್ಯಾಸ್ ಎ ಪೊಲೀಸ್ ಸ್ಟೇಷನ್ ಪ್ರತಿಯೊಂದು ನೇಬರ್ಹುಡ್ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಂದು ಊರಲ್ಲೂ ಪೊಲೀಸ್ ಸ್ಟೇಷನ್ ಇರುತ್ತಲ್ವಾ ಪೊಲೀಸ್ ಸ್ಟೇಷನ್ ಹ್ಯಾಸ್ ಎ ಮೆನ್ ಅಂಡ್ ವುಮೆನ್ ಪೊಲೀಸ್ ಅಲ್ಲಿ ಮಹಿಳೆ ಮತ್ತು ಪುರುಷ ಪೊಲೀಸ್ ಇರ್ತಾರಲ್ವಾ ಪೊಲೀಸ್ ಆಲ್ವೇಸ್ ಸೇಫ್ ಗಾರ್ಡ್ ದ ನೇಬರ್ಹುಡ್ ಯಾವಾಗಲೂ ಪೊಲೀಸ್ ನಮ್ಮ ನೇಬರ್ಹುಡ್ ನಮ್ಮ ಏರಿಯಾನ ಸೇಫ್ ಗಾರ್ಡ್ ಮಾಡ್ತಾರಲ್ವಾ ಬೆಳಿಗ್ಗೆ ಸಂಜೆ ಬೀಟ್ ಬಂದ್ಬಿಟ್ಟು ನಾವು ಸುರಕ್ಷಿತವಾಗಿ ಇದೀವೋ ಇಲ್ಲೋ ಅಂತ ನೋಡ್ಕೊಂಡು ಹೋಗ್ತಾರಲ್ವಾ ಅಂಡ್ ಪೊಲೀಸ್ ಕ್ಯಾಚ್ ದ ಥೀಫ್ ಅಂಡ್ ಕ್ರಿಮಿನಲ್ಸ್ ಈ ಕಳ್ಳರು ಕಾಕರನ್ನೆಲ್ಲ ಹಿಡಿದಾಕ್ತಾರೆ ಗೊತ್ತಾಗ್ತಿದೆಯಲ್ಲ ಕಾಣಿಸ್ತಿದ್ಯಾ ಅಂಡ್ ಪೊಲೀಸ್ ಸರ್ಚ್ ಫಾರ್ ಎ ಲಾಸ್ಟ್ ಪೀಪಲ್ ಅಂಡ್ ಥಿಂಗ್ಸ್ ಹಾಗೆ ನಾವು ಕಳ್ಳು ಇರುವಂತ ಮನೆಯ ಹುಡುಗರನ್ನ ವ್ಯಕ್ತಿಗಳನ್ನ ಹಾಗೆ ನಾವು ಹೊಲ್ಕೊಂಡಿರೋ ವಸ್ತುಗಳನ್ನ ಕಂಪ್ಲೇಂಟ್ ಕೊಟ್ಟರೆ ಹುಡುಕೊಡ್ತಾರಲ್ವ ದಟ್ಸ್ ವೈ ವಿ ಮಸ್ಟ್ ಹೆಲ್ಪ್ ದ ಪೊಲೀಸ್ ಅದಕ್ಕೆ ನಾವು ಪೊಲೀಸ್ ಕಂಡ್ರೆ ಯಾವಾಗ ಹೆಲ್ಪ್ ಮಾಡಬೇಕು ಅವರಿಗೆ ಸೆಲ್ಯೂಟ್ ಅನ್ನ ಮಾಡಬೇಕು ಗೊತ್ತಾಗ್ತಾ ಇದೆಯಾ ಅರಿ ಕ್ಲಿಯರ್ ಗೊತ್ತಾಯ್ತಲ್ವಾ ನೆಕ್ಸ್ಟ್ ಸರ್ವಿಸ್ ಈಸ್ ಹಾಸ್ಪಿಟಲ್ ಹಾಸ್ಪಿಟಲ್ ವಿ ಗೋ ಟು ದ ಹಾಸ್ಪಿಟಲ್ ವೆನ್ ವಿ ಆರ್ ಹಿಲ್ ಆರ್ ಇಂಜೂರ್ಡ್ ಕಾಣಿಸ್ತಿದ್ಯಾ ಇಟ್ ಈಸ್ ಹಾಸ್ಪಿಟಲ್ ಹಿಂಗೆಲ್ಲ ಕಾಣಿಸ್ತಿದ್ಯಲ್ಲ ವೆನ್ ವಿ ಆರ್ ಇಲ್ ಅಂಡ್ ಇಂಜೂರ್ಡ್ ವಿ ಗೋ ಟು ದ ಹಾಸ್ಪಿಟಲ್ ನಮ್ಗೆ ಯಾವಾಗ ಹುಷಾರಿಲ್ದಂಗೆ ಆಗುತ್ತೆ ಯಾವಾಗ ಬಿದ್ದು ಗಾಯಗಳೆಲ್ಲ ಆಗುತ್ತೆ ಅವಾಗ ಹಾಸ್ಪಿಟಲ್ ಹೋಗ್ತಿರುವ ಕಾಣಿಸ್ತಾ ಇದೆಯಾ ನೀವು ಪೇಷಂಟ್ ಹುಷಾರಿಲ್ದಾಗ ಅಥವಾ ಏಟರ ಹಾಸ್ಪಿಟಲ್ ಹೋಗ್ತಾರೆ ಇಲ್ಲ ಆಂಬುಲೆನ್ಸ್ ಕಾಣಿಸ್ತಾ ಇದೆಯಲ್ವಾ ಇದು ಪ್ಲಸ್ ಮಾರ್ಕ್ ಸಿಂಬಲ್ ಆಫ್ ಹಾಸ್ಪಿಟಲ್ ಹಾಸ್ಪಿಟಲ್ ಸಿಂಬಲ್ ಇದು ವೆನ್ ವಿ ಆರ್ ಹೀಲ್ ಆರ್ ಇಂಜೂರ್ಡ್ ದಟ್ ಮೂಮೆಂಟ್ ವಿ ಗೋ ಟು ದ ಹಾಸ್ಪಿಟಲ್ ನಮ್ಗೆ ಯಾವಾಗ ಹುಷಾರಿಲ್ಲ ಯಾವಾಗ ಕೈ ಕಾಲೆಲ್ಲ ಮುಟ್ಟಿ ಗಾಯ ಆಗಿರುತ್ತೆ ಅವಾಗ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ ಮತ್ತೇನು ಮಾಡ್ತೀವಿ ಹಾಸ್ಪಿಟಲಲ್ಲಿ ಡಾಕ್ಟರ್ ಅಂಡ್ ನರ್ಸ್ ಟೇಕ್ ಕೇರ್ ಟು ದ ಪೇಷಂಟ್ ಕಾಣಿಸ್ತಿದ್ಯಾ ಇವರು ಡಾಕ್ಟರ್ ಇವ್ರ ನರ್ಸ್ ಕಾಣಿಸ್ತಿದ್ಯಲ್ವಾ ಈಸ್ ಎ ಡಾಕ್ಟರ್ ಶಿ ಈಸ್ ಎ ನರ್ಸ್
the both take care the patients recruit patients na nodkoltare alla after treat the doctor the nurse look after the patient doctor madella nodi check maadi maatra ella barkotta admele nurse en maartare namana nodkoltare alva nodkonde en maartare as well as get recover we soon now as to bega just bega vaasi avaraki nodkoltare alva avade illa it is a hospital when we are ill or injured we go to the hospital and yava vasanalla hospital ku hogtivi doctor and nurse treated to the patient doctor matte nurse patient na treat martare doctor give a medicine to help us get well again now bega vasara avaraki medicine na kodtare doctor and nurse look after the patients in the hospital no hospital idda nurse namma nodkoltare alva namage maatre nusodu injection kododu toilet ig kakkondu hogodu idinella namme maartare alva nurse gotagta idya kanustha idiyalva it is hospital next one service is fire station agnishamaka the fire station fire office agnishamaka kacheri ಏನ್ ಮಾಡುತ್ತೆ ಕಾಣಿಸ್ತಿದೆಯಾ ಈ ಫೈರ್ ಸ್ಟೇಷನ್ ಇಲ್ಲಿ ಅಗ್ನಿಶಾಮಕ ಕಚೇರಿ ಕಾಣಿಸ್ತಿದೆಯಾ ಫೈರ್ ಬಸ್ಗಳು ಕಾಣಿಸ್ತಾ ಇದೆಯಾ ಬೆಂಕಿ ನಂದಿಸೋ ಬಸ್ಗಳು ಕಾಣಿಸ್ತಿದೆಯಾ ಇವ್ರೇನ್ ಮಾಡ್ತಾರೆ ನಮ್ಗೆ ಅಂದ್ರೆ ವಿ ಕಾಲ್ ಅಪ್ ದ ಫೈರ್ ಸ್ಟೇಷನ್ ಟು ಪುಟ್ ಔಟ್ ಎ ಫೈರ್ ವಿ ಕಾಲ್ ಅಪ್ ದ ಫೈರ್ ಸ್ಟೇಷನ್ ಪುಟ್ ಔಟ್ ಎ ಫೈರ್ ಯಾವ ಬೆಂಕಿ ಹತ್ತಿರುತ್ತೋ ಅವಾಗ ಫೈರ್ ಸ್ಟೇಷನ್ ನಾವು ಕಾಲ್ ಮಾಡ್ತೀವಲ್ವಾ ಅವ್ರು ಬಂದು ಏನ್ ಮಾಡ್ತಾರೆ ಫೈರ್ ಸ್ಟೇಷನ್ ಹ್ಯಾಸ್ ಎ ರೆಡ್ ಫೈರ್ ಇಂಜಿನ್ ಅಂಡ್ ಸಮ್ ಫೈರ್ ಮ್ಯಾನ್ quality of fire brigades the fire engine bus is a red color alliradella red color bus irutalva and fire engine stop is called the fire brigades fire engine stop center kanchavarlo kanustidya idna fire brigades anta kanthivi ellaru kanustidya alva kanustay idalva ivu en martare the fire fighters come and help us if break a fire out namge en help martare ivu come and help us if a fire breakouts benkina nandusaki idmartare fire breakouts when we call the fire brigades he come and help us break out of a fire alliro anta benkina nandusaki namge help anna martare fire engine officer gotagta idya first one is market second one is post office third one is police station fourth one is hospital fifth one is fire station these are all our neighbor services it help us to the our work easier ivellavu namage kelsavanna aaramagi madoke help anna martide alva market alli vegetables fruits and bakery things anta okkoloke market help madutte postman namma post galna one place to another place ge send martare ನಮ್ಮ ಪಾರ್ಸಲ್ಗಳನ್ನ ಸೆಂಡ್ ಮಾಡ್ತಾರೆ ಮನಿ ಆರ್ಡರ್ಗಳನ್ನ ಸೆಂಡ್ ಮಾಡ್ತಾರಲ್ವಾ ನೆಕ್ಸ್ಟ್ ಪೊಲೀಸರು ವಿ ಸೇಫ್ ಗಾರ್ಡ್ ಅವರ್ ಏರಿಯಾ ನಮ್ಮ ಏರಿಯಾ ಸೇಫ್ ಗಾರ್ಡ್ ಮಾಡ್ತಾರೆ ಅಂಡ್ ಕ್ಯಾಚ್ ದ ಥೀಫ್ ಅಂಡ್ ಕ್ರಿಮಿನಲ್ಸ್ ಕಳ್ಳರನ್ನ ಕಾತ್ರನ್ನ ಹಿಡಿದಾಕ್ತಾರೆ ಅಂಡ್ ಸರ್ಚ್ ಫಾರ್ ದ ಲಾಸ್ಟ್ ಪೀಪಲ್ಸ್ ಅಂಡ್ ಥಿಂಗ್ಸ್ ಕಳ್ಳ ಇರೋರನ್ನ ಹುಡ್ಕೊಡೋದು ಮತ್ತೆ ಕಳ್ಳಿರೋ ವಸ್ತುಗಳನ್ನ ಹುಡ್ಕೊಡೋ ಕೆಲಸವನ್ನ ಮಾಡ್ತಾರೆ ಹಾಸ್ಪಿಟಲ್ಸ್ ಡಾಕ್ಟರ್ ಅಂಡ್ ನರ್ಸ್ ಟ್ರೀಟೆಡ್ ದ ಪೇಷಂಟ್ಸ್ ನಮ್ಮ ಹುಷಾರಿಲ್ದವ್ರನ್ನ ಟ್ರೀಟ್ ಅನ್ನ ಮಾಡ್ತಾರೆ ಡಾಕ್ಟರ್ಸ್ ನಮಗೆ ಕೈ ಕಾಲು ಮುರಿದಾಗ ಹೆಲ್ಪನ್ನು ಮಾಡ್ತಾರೆ ಆ್ಯಂಡ್ ಗಿವ್ ದ ಮೆಡಿಸನ್ ಆ್ಯಂಡ್ ರಿಕವರ್ ಟು ದ ಪೇಷಂಟ್ ಮೆಡಿಸನ್ನ ಕೊಟ್ಬಿಟ್ಟು ಪೇಷಂಟ್ನ ರಿಕವರಿಯನ್ನು ಮಾಡ್ತಾರೆ ಆ್ಯಂಡ್ ಫಿಫ್ತ್ ಒನ್ ಫೈರ್ ಸ್ಟೇಷನ್ ವೆನ್ ವಿ ಗೆಟ್ ಟು ದ ಫೈರ್ ಆಕ್ಸಿಡೆಂಟ್ ದ ಫೈರ್ ಬ್ರಿಗೇಡ್ಸ್ ಕಮ್ ಆ್ಯಂಡ್ ಬ್ರೇಕ್ ಔಟ್ ದ ಫೈರ್ ಯಾವಾಗ ಬೆಂಕಿ ಹತ್ತಿರ್ತಾವಪ್ಪ ಫೈರ್ ಆಫೀಸಿಗೆ ಫೋನ್ ಮಾಡಿದ್ರೆ ಅವ್ರು ಬಂದ್ಬಿಟ್ಟು ಆ ಬೆಂಕಿನ ಆರಿಸ್ತಾರೆ ದೀಸ್ ಆರ್ ದ ಸರ್ವಿಸಸ್ ವಿ ಗಿವನ್ ಬೈ ದ ಅವರ್ ನೈಬರ್ಹುಡ್ಸ್ ಇವೆಲ್ಲವೂ ಈ ನೈಬರ್ಹುಡ್ಸ್ ನಮಗೆ ಸರ್ವಿಸನ್ನು ಕೊಡ್ತಾ ಇದ್ದಾವಲ್ವಾ Now I will finish the your third lesson. ಇಲ್ಲಿ ನಿಮ್ಮ ಥರ್ಡ್ ಲೆಸನ್ ಕಂಪ್ಲೀಟ್ ಆಗುತ್ತೆ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಕೊನೆಯದಾಗಿ ಏನಪ್ಪ ಅಂದರೆ ಇವರ್ ಹೋಮ್ವರ್ಕ್ ಏನಪ್ಪ ಅಂದರೆ ಹೂ ಐ ಆಮ್ ಅಥವಾ ಹೂ ಆಮ್ ಐ ನಾನು ಯಾರು ಅಂತ ಹೇಳಬೇಕು ಅದು ಫಸ್ಟ್ ಕ್ವಶನ್ ನೋಡಿ ಐ ಡಿಲವರ್ ಲೆಟರ್ಸ್ ಟೆಲಿಗ್ರಾಮ್ಸ್ ಅಂಡ್ ಪಾರ್ಸಲ್ಸ್ ಡ್ಯಾಶ್ ಒನ್ಸ್ ಅಗೇನ್ ಐ ರಿಪೀಟೆಡ್ ಐ ಡಿಲವರ್ ಲೆಟರ್ಸ್ ಟೆಲಿಗ್ರಾಮ್ಸ್ ಅಂಡ್ ಪಾರ್ಸಲ್ಸ್ ಡ್ಯಾಶ್ Second one, I catch thieves and criminals dash. I catch thieves and criminals dash. Third one, I treat the people who are ill or injured.
I treat the people who are ill or injured. Dash. Fourth one. I put out fires and save the people. I put out fires and save the people. ओके ना अद जोतेगे इन्नोंदन्न माड़बेको निम्म आक्टिविटी अन्नु कोट्टिद्दारे एष्टु पेज नंबर 106 ಅಲ್ಲಿ ಆಕ್ಟಿವಿಟಿ ಇದೆಯಲ್ಲ ಇಲ್ಲಿ ಆಕ್ಟಿವಿಟಿ ಆಕ್ಟಿವಿಟಿ ಆಲ್ಸೋ ಯು ಕ್ಯಾನ್ ಫಿಲ್ ಅಂಡ್ ಟೇಕ್ ಒನ್ ಫೋಟೋ ಕಾಪಿ ಸೆಂಡ್ ಟು ಅವರ್ ವಾಟ್ಸ್ಆಪ್ ನಂಬರ್ ಆ ಆಕ್ಟಿವಿಟಿನು ಮಾಡ್ಬಿಟ್ಟು ಫೋಟೋ ಹೊಡೆದ್ರೆ ವಾಟ್ಸ್ಆಪ್ ನಂಬರ್ಗೆ ಹಾಕ್ಬೇಕು ಓಕೆನಾ ಐ ಹೋಪ್ ಇಫ್ ಯು ಆಲ್ ಅಂಡರ್ಸ್ಟುಡ್ ದ ನೈಬರ್ಹುಡ್ ಸರ್ವಿಸಸ್ ನೀವೆಲ್ಲರೂ ಸಹ ನಿಮ್ಮ ನೈಬರ್ಹುಡ್ ಸರ್ವಿಸಸ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಓಕೆ ಐ ಹೋಪ್ ಇಫ್ ಯು ಆಲ್ ಅಂಡರ್ಸ್ಟುಡ್ ಓಕೆ ಬೈ ಹ್ಯಾವ್ ಎ ನೈಸ್ ಡೇ ಸ್ಟೇ ಹೋಮ್ ಸ್ಟೇ ಸೇಫ್